स्वागत है आपका बी न्यूज नेशन में। मैं हूँ अबिद हुसैन शेख। बीजापुर में बिग मिश्रा पेड़ा की हुई शुरुआत। बीजापुर शहर के श्री सिद्धेश्वर मंदिर के पास रहे कला भवन के करीब नईम बख्शी, साबिर बख्शी और बख्शी परिवार की ओर से बिग मिश्रा पेड़ा शुद्धता की पहचान की तीसरी ब्रांच की हुई शुरुआत, जहां पर शुद्ध घी में बने मिठाइयां और कई नमकीन आइटम्स ग्राहकों के लिए हैं तैयार। आज इनके नए दुकान की ओपनिंग सेरेमनी में कांग्रेसी नेता अब्दुल हमीद मुशरिफ, मनगोली दरगाह के सज्जादा नशीन इनामदार साहब, हुलजत्ती महालिंग राय महाराज की ओर से रिबन काटकर दुकान की शुरुआत की गई, जहां पर पूर्व कारपोरेटर के अलावा कई कारपोरेटर्स और बख्शी परिवार के लोगों के साथ सियासी और सामाजिक नेताओं ने इस नए दुकान की शुभकामनाएं दी बख्शी परिवार को। ಬಸವಾದಿ ಪ್ರಮುಖರನ್ನ ಸುದ್ದಿ ಸಂತರನ್ನ ನನ್ನ ಭಕ್ತಿಯ ನಾಣ ಮಂದಿರದಲ್ಲಿ ಸ್ಮರಿಸಿ ಇವತ್ತು ವಿಜಯಪುರ ನಗರದಲ್ಲಿ ಒಂದು ಧಾರವಾಡ ಮಿಶ್ರಾ ಪೇಡ ಅನ್ನುವಂಥ ಒಂದು ಅದ್ಭುತವಾಗಿರತಕ್ಕಂಥ ಸಿಹಿ ತಿಂಡಿಯ ಅಂಗಡಿಯನ್ನು ಆರಂಭಿಸಿದ್ದಾರೆ. ಅದಕ್ಕೆ ಭಾಳ ಖುಷಿ ಅನ್ನಿಸ್ತು. ಪೂಜರನ್ನ ನಮ್ಮೆಲ್ಲ ಸ್ನೇಹಿತರನ್ನು ಕರೆಸಿ ಆ ಅಂಗಡಿಯನ್ನು ಉದ್ಘಾಟಿಸಿ ಒಂದು ಸ್ವೀಟ್ ಟೇಸ್ಟಿಗೆ ಕೊಟ್ಟಿದ್ದು. ಭಾಳ ಅದ್ಭುತವಾಗಿರ್ತಕ್ಕಂಥ ಟೇಸ್ಟ್ ಬೋದಕ್ಕೆ ನಾವು ಧಾರವಾಡ ಪೇಡ ಎಷ್ಟು ಫೇಮಸ್ ಐತೋ ಅದ ಭಾಗದಿಂದ ಅತ್ಯಂತ ಅದ್ಭುತವಾಗಿರತಕ್ಕಂಥ ಸಿಹಿ ತಿಂಡಿಯ ಶಾಪನ್ನು ನಮ್ಮ ವಿಜಯಪುರದಲ್ಲಿ, ಅದು ವಿಜಯಪುರ ನಗರದೊಳಗೆ ಧಾರವಾಡದಲ್ಲಿ ಸಿಗ್ತಕ್ಕಂಥ ಎಲ್ಲ ವೆರೈಟಿಯ ಸಿಹಿ ತಿನಿಸುವನ್ನು ನಮ್ಮ ವಿಜಯಪುರ ನಗರದಲ್ಲಿ ಆರಂಭಿಸಿದ್ದಾರೆ. ಎಲ್ಲರೂ ಕೂಡ ಬಹುತೇಕ ನಮ್ಮ ವಿಜಯಪುರ ಸಿದ್ದೇಶ್ವರ ಗುಡಿ ದೇವಸ್ಥಾನದ ಹತ್ತಿರ ಅಂದರೆ ಎಲ್ಲರಿಗೂ ಗೊತ್ತಾಗ್ತದೆ. ಭಾಳ ಅದ್ಭುತವಾಗಿರತಕ್ಕಂಥ ಅಂಗಡಿ ಹಾಗೂ ಸ್ವೀಟ್, ಈಗ ಆ ಅಂಗಡಿಯೊಳಗೆ ಎಷ್ಟು ಸ್ವೀಟ್ ಐತೋ ಅದೇ ರೀತಿಯಾಗಿ ಅದರ ಮಾಲೀಕರು ಕೂಡ ಅತ್ತೆ ಸ್ವೀಟಾಗಿ ನಮ್ಮೆಲ್ಲರನ್ನ ಸತ್ಕರಿಸಿದ್ದಾರೆ. ಅವರ ಅಂಗಡಿಗೆ, ಅವರ ಫ್ಯಾಮಿಲಿಗೆ, ಅವರ ಕುಟುಂಬಕ್ಕೂ ಕೂಡ ಭಗವಂತ ಒಳ್ಳೆಯದನ್ನು ಮಾಡಲಿ ಅಂತ ತಿಳ್ಕೊಂಡು ನಾನು ಅತಿಗುರಾಗ್ತಿದ್ದೇನೆ. ಸರ್ವರಿಗೂ ಶಹ. ಈ SS ರೋಡಿಗೆ ಈ ಗಾಂಧಿ ಚೌಕದಿಂದ ಈ ಕಡೆ ಮತ್ತು ಮಿಸ್ರ ಪೀಡಾದವ್ರು ಏನು ಈ ಏರಿಯಾದಲ್ಲಿ ಒಂದು ಒಳ್ಳೆಯ ಅಂಗಡಿ ತೆಗೆದು ಇಲ್ಲಿ ಎಲ್ಲ ಜನರಿಗೆ ಅನುಕೂಲವಾಗಲಿ ಅಂತೇಳಿ ನಾನು ಎರಡು ಮಾತು ಕೇಳ್ತೇನೆ. ಅಪ್ಪು ಶಾಪ ಪೂಜಾರಿ, ವಾರ್ಡ್ ನಂಬರ್ 30. ಅಲ್ಲಾಹಿ ಬರ್ಕಾತು. ನಮಸ್ತೆ, ಸಸ್ರಿಯಾಕಾಲ್. ಮೈ ವಿಜಾಪುರ್ ಸಿಟಿ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಕಿ ತರಫ್ ಸೆ ಹಮಾರೆ ಶಾಬೀರ್ ಬಕ್ಷಿ ಸಾಹಬ್ ಕೋ ಮುಬಾರಕ್ಬಾದ್ ದೇತಾ ಹೂ. जैसा कि उन्होंने बीजापुर शहर में उनके 3 फ्रेंचाइज हो गए हैं, अल्लाह उनको कामयाबी अता फरमाए और
मैं समझता हूँ कि बीजापुर के हर गली हर शहर में मिश्रा पेड़ा की ओपनिंग हो। ये वंदु बिग मिश्रा पेड़ा मूरु ब्रांच प्रारंभ आगे मधुपूर्वदली बस स्टैंड हत्तिरा एरडनेदु उडुको हत्तर जलनगर हागू मूरने ब्रांचु सिद्धेश्वर गुडी हत्तर मूर ब्रांच प्रारंभिसलागिदे। विजयपुर जिले जनते बंदु सिहि तिंडिगळन्नु ತಗೊಂಡು ಆಕರ್ಷಿಸ ಬೆಲೆಯಲ್ಲಿ ಯೋಗ್ಯ ಬೆಲೆಯಲ್ಲಿ ದೊರೆತಿದ್ದು ಅವರಿಗೆ ಭಕ್ಷಿ ಪರಿವಾರಗಳಿಗೆ ನನ್ನ ಇನ್ನು ಮತ್ತೊಮ್ಮೆ ಅಭಿನಂದನೆಗಳನ್ನು ತಿಳಿಸಿ ನನ್ನ ಎರಡುಗಳನ್ನು ಮೂರ್ತಿ ಮುಗಿಸ್ತೇನೆ. ಬಬ್ಲೇಶ್ವರ್ ಜಮೀಲ್ ಪಟೇಲ್ ಪಾಟೀಲ್ ಯೂತ್ ಕಾಂಗ್ರೆಸ್. ಅಸ್ಸಲಾಮು ಅಲೈಕುಮ್. आज एक खुशखबरी की बात है कि बिग मिश्रा पेड़ा और एक सिद्धेश्वर गुड़ी के पास में ओपनिंग हुआ है. ये तीसरा ब्रांच है हयूम बख्शी और साबिर बख्शी बख्शी परिवार में. ये बिग मिश्रा पेड़ा का बेकरी ओपनिंग हुई है सिद्धेश्वर गुड़ी के पास में. और एक ख़ास बात यह है कि यहाँ पे फैमिली का इंतज़ाम किया गया है. फैमिली आ सकती है यहाँ पे बैठने के लिए, फैमिली के लिए इंतज़ाम है. और दूसरी बात यह है कि जो भी माल स्टॉक बचता है बिग मिश्रा पेड़ा ये जो कंपनी है वो रिप्लेसमेंट लेती है. मेरा नाम नज़ीर अहमद तालीकोट. बिग मिश्रा पेड़ा दवतियिंद मूरने ब्रांच इल्ली ನಮ್ಮ ಸಿದ್ದೇಶ್ವರ ಗುಡಿಯ ಹತ್ತಿರ ಸ್ಥಾಪನೆ ಮಾಡಿದ್ದು ನಮ್ಮದು ಬಕ್ಷಿ ಮನೆತನದ ಮೂರನೇ ಫ್ರಾಂಚೈಸ್ ಆಗಿರುತ್ತದೆ. ಇಲ್ಲಿ ಒಳ್ಳೆಯ ತಾಜಾ ಸಿಹಿ ತಿಂಡಿಗಳು ಮತ್ತು ಬ್ರ್ಯಾಂಡೆಡ್ ಕಂಪನಿಯ ಎಲ್ಲ ಒಳ್ಳೆಯ ಸಿಹಿ ತಿಂಡಿಗಳು ಮಾರಾಟಕ್ಕೆ ಇರುತ್ತವೆ. ನನ್ನ ಹೆಸರು ಎಂ ಎ ಬಕ್ಷಿ, ಬಿಜಾಪುರ್ ಮೈನಾರಿಟಿ ಸೆಲ್ ಬಿಜೆಪಿ ವೈಸ್ ಪ್ರೆಸಿಡೆಂಟ್. ಮಿಶ್ರಾ ಪೇಡಾ ಈ ಸಿದ್ದೇಶ್ವರ ದೇವರ ದೇವಸ್ಥಾನ ಹತ್ತಿರ ಓಪನಿಂಗ್ ಮಾಡಿದ್ದು ನಮ್ಮ ಈ ಭಾಗದ ಗಾಂಧಿ ಚೌಕ್ ಈಚೆ ಕಡೆ ಭಾಗದ ಎಲ್ಲ ಜನರಿಗೆ ಒಂದು ಸಂತಸ ತಂದಿದೆ. ಅದರಂತೆ ಬಿಗ್ ಮಿಶ್ರಾ ಪೇಡಾ ಇವತ್ತು ಉತ್ತರ ಕರ್ನಾಟಕದ ಒಂದು ದೊಡ್ಡ ಪ್ರತಿಷ್ಠಿತ ಒಂದು ತನ್ನದೇ ಆದಂಥ ಗುಣಮಟ್ಟದ ಕ್ವಾಲಿಟಿಯನ್ನು ಕಾಯ್ದುಕೊಂಡ ಬಂದಂಥ ಒಂದು ದೊಡ್ಡ ಸಂಸ್ಥೆ ಅಶೋಕ್ ನ್ಯಾಮಗುಂಡ್ ಕಾರ್ಪೊರೇಟರ್. ಈಗ ವಿಜಯಪುರ ನಗರದಲ್ಲಿ ಬಿಗ್ ಮಿಶ್ರಾ ಪೇಡಾ ಲಲಿತ್ ಮಹಲ್ ಹೋಟೆಲ್ ಮುಂದಿರ್ತಕ್ಕಂಥ ಒಂದು ಬಿಗ್ ಮಿಶ್ರಾ ಪೇಡಾ ತನ್ನದೇ ಆಗಿರ್ತಕ್ಕಂಥ ಗುಣಮಟ್ಟದ ಸಿಹಿ ತಿಂಡಿಗಳನ್ನು ವಿತರಿಸುವ ಮೂಲಕ ಉತ್ತಮ ಹೆಸರನ್ನು ಸಂಪಾದಿಸಿದೆ. ಹಾಗಾಗಿ ಇಂದು ತಮ್ಮೆಲ್ಲರ ಸಾಕ್ಷಿಯಾಗಿ ಈ ಸಿದ್ದೇಶ್ವರ ಕಲಾಭವನದ ಪಕ್ಕದಲ್ಲಿ ಒಂದು ಮತ್ತೆ ಬಿಗ್ ಮಿಶ್ರಾ ಪೇಡಾ ಅಂಗಡಿ ಶುರುವಿಟ್ಟಿದೆ. ಇದು ಈಗ ಶುದ್ಧ ಶಾಖಾಹಾರಿ ಸವಿ ರುಚಿಗಳನ್ನು ಹೊಂದಿರತಕ್ಕಂಥ ಒಂದು ಅಂಗಡಿ. और खबरों के लिए देखते रहिए बी न्यूज नेशन. बीजापुर से हैदराबाद या साइड ट्रैवल्स की शुरुआत आरामदायक सफर का साथी रोजाना रात 9:30 पर होटल ललित महल कॉम्प्लेक्स नियर बस स्टैंड बीजापुर से होगी रवाना. जिंदगी गुलबरगा के मार्ग से हैदराबाद पहुंचेगी ये ट्रैवल्स. डेली लगेज और पार्सल की भी सेवा होगी. टिकट और ऑनलाइन बुकिंग के लिए इन नंबर पर संपर्क करें.